ಜಗವೆಂಬ ಮನೆಯಲ್ಲಿ ನೀನೊಂದು ಪುಟ್ಟ ಜೀವಿಯಷ್ಟೆ. ಆದರದೆಷ್ಟು ಚಿಂತೆಯೋ ನಿನಗೆ, ನಿನ್ನನ್ನೇ ನೀನು ಮರೆತು ಹೋಗುವಷ್ಟು. ನೀನು ದೀಪವಾಗಿ ನಿನ್ನವರಿಗೆ ಬೆಳಕಾಗುವ ಭರದಲ್ಲಿ, ದೀಪದ ಬೇಗೆಗೆ ನೀನು ನಿನ್ನನ್ನೇ ಸುಡುತ್ತಿರುವ ಅರಿವಿರಲಿ. ನಿನ್ನ ನೋವನ್ನು ಮರೆಮಾಚಿ ಏನೂ ಉಪಯೋಗವಿಲ್ಲ. ನಿನಗಾಗಿ ಬದುಕುವುದು ಕಲಿಯದೆ ಈ ಉಳಿವಿಗೂ ಅರ್ಥವಿಲ್ಲ. ಸಮಯವಲ್ಲದ ಸಮಯಕ್ಕೆ ಬಂದ ಕಷ್ಟಗಳೆಲ್ಲ ಪ್ರಶ್ನೆಗಳ ಅಲೆಯಾಗಿರಲು, ನಿನ್ನ ತೋರಿಕೆಯ ನಗುವಿನ ರಹಸ್ಯ ಬರೆಯಲು ನಿನ್ನವರಿಗೂ ಸಮಯವಿಲ್ಲ. ನಿನ್ನೆಲ್ಲ ಕನಸಿನ ಹೆಬ್ಬಾಗಿಲನ್ನು ಮುಚ್ಚಿ ನಿನ್ನವರಿಗಾಗಿ ದಾರಿಯಾಗ ಹೊರಟರೆ ಪ್ರಯೋಜನವೇನು? ನಿನ್ನೊಳಗಿನ ಮಗುವಿಗೆ ನಿನ್ನ ಅಗತ್ಯವಿದೆ. ಅಳುತ್ತಾ ನಗುತ್ತಿರುವ ನಿನ್ನ ಕಂಡು ಅದಕ್ಕೆ ಈ ಬಾಲ್ಯವೇ ಸಾಕೆನಿಸಿದೆ. ನಿನ್ನ ಶಕ್ತಿಯನ್ನು ಮಾತ್ರ ಹೊಗಳುವ ನಿನ್ನವರಿಗೇನು ಗೊತ್ತು? ಶಕ್ತಿಯ ಹಿಂದಿರುವ ಆ ನಿನ್ನ ದಣಿದ ಉಸಿರಿನ ತೂಕ. ಎಲ್ಲರಿಗೂ ಉಸಿರಾಗಿರುವ ನಿನಗೆ ಅರೆಕ್ಷಣ ನಿನ್ನ ಸೋಕುವ ತಂಗಾಡಿಯಾಗಲು ಅಥವಾ ನಿನ್ನ ಸಮಾಧಾನಪಡಿಸಲು ಸಮಯವಿಲ್ಲ. ಬಹುಶಃ ನೆನಪಿಲ್ಲವೇನು? ಹೆಗಲ ಮೇಲಿನ ಭವದ ಭಾರವನ್ನೊಮ್ಮೆ ಕೆಳಗಿಳಿಸಿ ನೋಡು. ನಿನ್ನೊಳಗಿನ ವಿರುಕಿನ ಗೋಡೆಯ ಮೇಲೆ ಮತ್ತೆ ಬಣ್ಣ ಹಚ್ಚುವ ಸಮಯವಾಗಿದೆ. ನಿನ್ನ ಕನಸು, ನಿನ್ನ ಸ್ಪರ್ಶ, ನಿನ್ನ ಗೆಲುವು, ನಿನ್ನ ಗುರಿ ಎಂಬ ಬಣ್ಣಗಳು. ನಿನ್ನ ದೀಪವೇ ನಿನ್ನ ಶಾಖವು, ನಿನ್ನ ಮೌನವೇ ನಿನ್ನ ಗಾನವು, ನಿನ್ನ ಉಸಿರೇ ನಿನ್ನ ತಂಗಾಳಿಯು. ನೀನೊಂದು ಮಾಯೆ. ಅಳುತ್ತಾ ನಗುವ ನಿನ್ನೊಳಗೆ ಜಗದ ಸತ್ಯವಿದೆ. ಮನದ ಬಿರುಕುಗಳ ಮಧ್ಯೆ ಹೊಸ ಬೆಳಕಿನ ಮೊಳಕೆಯೊಡೆದಿದೆ. ನೆನಪಿರಲಿ, ನೀನು ನಿನ್ನವರಿಗಾಗಿ ಬದುಕುವಾಗಲೂ ಅಲ್ಪ ಸಮಯ ನಿನ್ನೊಳಗಿನ ನಿನಗಾಗಿ ಬದುಕು. ನೀನು ಬೆಳಕಾಗು, ಆದರೆ ಕರಗದಿರು. ನೀನು ಪ್ರೀತಿಯಾಗು, ಆದರೆ ನಿನ್ನೊಳಗಿನ ನಿನ್ನನ್ನೇ ಮರೆಯದಿರು. ನೀನು ಹುಣ್ಣಿಮೆಯ ಚಂದ್ರನಾಗು, ಆದರೆ ಹಗಲಲ್ಲಿ ಬೆಳದಿಂಗಳ ಹುಡುಕುವ ಕುರುಡನಾಗದಿರು. ನೀನಾಗು. ಈ ಬಾರಿ ನೀನು ನಿನಗಾಗಿ ಮತ್ತೆ